ಸಾಕಷ್ಟು ಮಹಿಳೆಯರನ್ನ ಸಂಘಟನೆ ಮಾಡಿ ಕ್ಷೇತ್ರದಲ್ಲಿ ಒಂದು ಸಂಚಲನವನ್ನ ಸೃಷ್ಟಿ ಮಾಡಿದ್ರು ಅವರ ಮಾತಿನಿಂದಲೇ ಸಾಕಷ್ಟು ಜನನ ಸೆಳೆದಿದ್ರು ಇವಾಗ ಟಿಕೆಟ್ ಮಿಸ್ ಆಗಿದೆ ಜೊತೆಗೆ ಎಲ್ಲಾ ಮನಸ್ತಾಪವನ್ನ ಮರೆತು ಧನಂಜಯ ಅವರಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಬಂದಿದ್ದಾರೆ ಏನು ಹೇಳ್ತೀರಿ ಮೇಡಂ ಈ ಸಂದರ್ಭದಲ್ಲಿ ನಮಗೆ ವೈಯಕ್ತಿಕ ಅಂದ್ರೆ ಪರ್ಸನಲ್ ಗಿಂತ ಜಾಸ್ತಿ ಪಕ್ಷ ಮುಖ್ಯ ಇವತ್ತು ನಾನು ಬಂದಾಗಲೂ ನಾನು ಏನು ಹೇಳಿದ್ದೆ ಕಾಂಗ್ರೆಸ್ ಬಾವುಟ ನಾವು ಇಲ್ಲಿ ಆರಿಸಬೇಕು ಗೆದ್ದೆ ಗೆಲ್ತೀವಿ ಒಂದು ದಿನ ಗೆಲ್ಲಲೇಬೇಕು ಕಾಂಗ್ರೆಸ್ ಪಕ್ಷ ಈ ಸಲ ಬಾವುಟ ಹಾರಿಸೆ ಹಾರಿಸ್ತೀವಿ ಜೊತೆಗೆ ಬಹಳಷ್ಟು ಜನ ಅಭಿಮಾನಿಗಳನ್ನು ನೀವು ಕ್ಷೇತ್ರದಲ್ಲಿ ಗಳಿಸಿದ್ರಿ ಎಲ್ಲ ಒಂದು ಕಡೆ ತಮ್ಮ ಅಭಿಮಾನಿಗಳ ಬೇಸರ ಮಾಡ್ಕೊಳ್ಳಿಲ್ವೇನೋ ಅಂತ ಅದೆಲ್ಲ ವೈಯಕ್ತಿಕ ಬೇಸರ ಬಟ್ ಆದರೆ ಎಲ್ಲದಕ್ಕಿಂತ ದೊಡ್ಡದು ಪಕ್ಷ ಸೊ ಪಕ್ಷ ಇವತ್ತು ಧನಂಜಯ ಅವರು ಕೊಟ್ಟಿದ್ದಾರೆ ಸೊ ನಾವು ಪಕ್ಷದ ಜೊತೆ ನಡೀತೀವಿ ನನ್ನ ಜೊತೆ ನನ್ನನ್ನು ಹಾರೈಸೋರು ನನ್ನನ್ನು ಹರಿಸೋರು ನನ್ನನ್ನು ಪ್ರೀತಿ ಮಾಡೋರು ಖಂಡಿತ ನನ್ನ ಜೊತೆಯಲ್ಲಿ ನಿಂತ್ಕೊಳ್ತಾರೆ ನಾನು ಪಕ್ಷದ ಜೊತೆಯಲ್ಲಿ ನಿಂತ್ಕೊಳ್ತೀನಿ ಅವ್ರು ನನ್ನ ಜೊತೆ ನಿಂತ್ಕೊಳ್ತಾರೆ ಅಷ್ಟೇ ಸೊ ನಿಮ್ಮ ಬಲ ಧನಂಜಯ ಅವರಿಗೆ ಯಾವ ರೀತಿ ಸಹಾಯ ಆಗ್ಬೋದು ದುಡ್ಡು ಕೊಟ್ಕೊಳ್ಳದೆ ದುಡ್ಡು ಕೊಡದೆ ಓಟ್ ತಗೊಳ್ಳೋದು ಶಕ್ತಿ ನಂದು ಆ ಶಕ್ತಿ ಎಲ್ಲ ಧನಂಜಯ ಅವ್ರಿಗೆ ಸಿಗುತ್ತೆ ಎಷ್ಟು ಮತಗಳ ಅಂತರದಿಂದ ಗೆಲ್ಲಬಹುದು ಅದು ನಾನು ಹೇಳೋಕ್ಕಾಗಲ್ಲ ಬಿಕಾಸ್ ಮೂರು ಸ್ಟ್ರಾಂಗ್ ಆಗಿ ನಡೀತಾ ಇದೆ ಅದು ನಿಮಗೆ ಗೊತ್ತು ನಾನೇನಾದ್ರು ಸುಮ್ಮನೆ ಹೇಳಿದ್ರೆ ಅದು ಸುಳ್ಳಾಗುತ್ತೆ ಬಟ್ ಟಫ್ ಫೈಟ್ ಅಂತೂ ಕೊಡ್ತೀವಿ ಆ್ಯಂಡ್ ಗೆದ್ರೂ ನಾವೊಂದು 4-5 ಸಾವಿರ ಅಂತರದಲ್ಲಿ ಗೆದ್ದೇ ಗೆಲ್ತೀವಿ ಆಮೇಲೆ ಭಾಳ ಪ್ರಮುಖವಾಗಿ ಈ ಸಲ ಕಾಂಗ್ರೆಸ್ ಪರ ವೇವ್ ಇದೆ ಎರಡನೇದು ವ್ಯಕ್ತಿರು ವಿದ್ಯಾವಂತರು ಮತ್ತು ಎಲ್ಲರನ್ನು ತೊಗೊಂಡೋಗೋ ಅಂಥ ಒಂದು ಸೌಜನ್ಯ ಒಂದು ಭಾವನೆ ಇದೆ ಮತ್ತು ಮೂರನೇದು ಕಾಂಗ್ರೆಸ್ ಪಕ್ಷ ಕೊಟ್ಟಿರೋ ಗ್ಯಾರಂಟಿಗಳು ಇವತ್ತು ಜನರಿಗೆ ಅದು ಬೇಕಾಗಿದೆ ಹೊಟ್ಟೆ ತುಂಬ ಊಟ ಬೇಕಾಗಿದೆ ಇವತ್ತು ಬೆಲೆ ಏರಿಕೆಯಲ್ಲಿ ಇವತ್ತು 2,000 ರೂಪಾಯಿ ಅವರು ಪ್ರತಿಯೊಂದು ಹೆಣ್ಣು ಮಗಳು ಇವತ್ತು ಮನೆ ಒಡತಿಗೆ ಕೊಡ್ತಾ ಇದೆ ಕಾಂಗ್ರೆಸ್ ಪಕ್ಷ ಪ್ರತಿ ಮನೆಯಲ್ಲಿ ಒಬ್ಬರಿಗೆ 10 ಕೆಜಿ ಅಕ್ಕಿ ಮೂರನೇದು ಕರೆಂಟ್ ಬಿಲ್ಲೇ ಕಟ್ಟಂಗಿಲ್ಲ ನಮ್ಮ ಕ್ಷೇತ್ರದಲ್ಲಿ ಕಾರ್ಮಿಕರು ಜಾಸ್ತಿ ಬಡವರು ಜಾಸ್ತಿ ರೈತರ ಮಕ್ಕಳು ಜಾಸ್ತಿ ಕರೆಂಟ್ ಬಿಲ್ಲೇ ಕಟ್ಟಂಗಿಲ್ಲ ಎಷ್ಟೊಂದು ಜನ ನಿರುದ್ಯೋಗ ಯುವಕರಿದ್ದಾರೆ ಅವರೆಲ್ರಿಗೂ ಯುವ ನಿಧಿ ಅಂತ 3,000 ರೂಪಾಯಿ 1,500 ರೂಪಾಯಿ ಕೊಟ್ಟು ಕ್ಷೇತ್ರವನ್ನು ಅಥವಾ ಇಡೀ ನಾಡನ್ನು ಕಟ್ಟಬೇಕು ಅಂತ ಹೊರಟಿರೋದು ಕಾಂಗ್ರೆಸ್ ಪಕ್ಷ ಇದೆಲ್ಲ ನಮಗೆ ವರವಾಗಿ ಬರುತ್ತೆ ಈ ಸಲ ನಮ್ಮ ಕ್ಷೇತ್ರಕ್ಕೆ ನಿಮ್ಮ ಒಗ್ಗಟ್ಟನ್ನು ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ನಾನು ಹೇಳಿದ್ನಲ್ಲ ನಾವೆಲ್ಲರೂ ಅಣ್ಣ ಭಾಳ ಅನುಭವಿ ಮತ್ತು ನಮಗಿಂತ ಭಾಳ ಸೀನಿಯರು ಅಂಥವರೇ ಜೊತೆಯಲ್ಲಿ ಸೇರಿದಾಗ ಪಕ್ಷಕ್ಕಿಂತ ದೊಡ್ಡದು ನಾವು ಯಾರೂ ಅಲ್ಲ ಅಂತ ಅವರೇ ನಿಂತಾಗ ನಾವ್ರ ಮುಂದೆ ಭಾಳ ಚಿಕ್ಕವಳು ಸೊ ನಮಗೂ ಅಷ್ಟೇ ಪಕ್ಷಕ್ಕಿಂತ ದೊಡ್ಡದಿಲ್ಲ ಪಕ್ಷ ಗೆಲ್ಸೋಣ ಅದ್ರ ಮುಂದೆ ಅದೇ ನಮ್ಮನ್ನೆಲ್ಲ ಕಾಪಾಡುತ್ತೆ ಮುಂದೆ ಒಂದಿನ ನನ್ನ ಜೊತೆ ನಿಂತವರಿಗೆಲ್ಲ ಇವತ್ತು ನನ್ನ ಜೊತೆ ನಿಂತವರಿಗೆಲ್ಲ ನಾವು ಆಸರೆಯಾಗಿ ನಿಂತ್ಕೋಬೇಕಲ್ಲ ನಾವು ಬೇರೆ ಥರ ಹೆಜ್ಜೆ ಇಟ್ಟರೆ ನಮ್ಮ ಜೊತೆ ನಿಂತವರಿಗೆಲ್ಲ ನಿರಾಸೆ ಆಗುತ್ತೆ ಸೊ ನಮ್ಮೆಲ್ಲರಿಗಿಂತ ದೊಡ್ಡದು ಪಕ್ಷ ಅಷ್ಟೇ ಪಕ್ಷನ ಗೆಲ್ಲಿಸ್ತೀವಿ ಒಟ್ಟಿನಲ್ಲಿ ಕಾಂಗ್ರೆಸ್ ಕೈ ಹಿಡಿತಾರೆ ದಾಸರಳ್ಳಿ ಜನ ಸಂಪೂರ್ಣ ನಂಬಿಕೆ ಇದೆ ನನಗೆ